ಮರಿಯ ಕಾಣದೆ ಕಂಗಾಲಾದ ಮಂಗ. ಒಂದು ಹಸಿರು ಕಾಡಿನ ಮಧ್ಯದಲ್ಲಿ ಚಿಕ್ಕ ಗುಡಿಸಲೊಂದಿತ್ತು. ಅಲ್ಲಿ ವಾಸಿಸುತ್ತಿದ್ದಳು ಚಿಕ್ಕ ಹುಡುಗಿ ಮರಿ. ಮರಿಗೆ ಜೀವನದಲ್ಲಿ ಎಲ್ಲಕ್ಕಿಂತ ಪ್ರಿಯವಾದದ್ದು ಒಂದು ಚಂಚಲ ಮಂಗ. ಹೆಸರು ಚಿಕ್ಕ. ಚಿಕ್ಕ ಮಂಗ ಮತ್ತು ಮರಿ ಒಂದೇ ತರದ ಸ್ನೇಹಿತರು. ಬೆಳಿಗ್ಗೆ ಎದ್ದ ಕೂಡಲೇ ಚಿಕ್ಕ ಮರಿಯ ಭುಜದ ಮೇಲೆ ಜಿಗಿದು ಕೂತುಕೊಳ್ಳುತ್ತಿತ್ತು. ಇಬ್ಬರೂ ಒಟ್ಟಿಗೆ ಹಣ್ಣು ತಿನ್ನುತ್ತಿದ್ದರು, ಒಟ್ಟಿಗೆ ನದಿಯಲ್ಲಿ ಕಾಲು ತೊಳೆಯುತ್ತಿದ್ದರು, ಸಂಜೆಯಾಗುವವರೆಗೂ ಒಟ್ಟಿಗೆ ಆಟವಾಡುತ್ತಿದ್ದರು. ಒಂದು ದಿನ ಬೆಳಿಗ್ಗೆ ಮರಿ ಎದ್ದು ನೋಡಿದಳು, ಚಿಕ್ಕ ಇಲ್ಲ. ಗುಡಿಸಲಿನ ಎಲ್ಲಾ ಮೂಲೆಗಳನ್ನು ಹುಡುಕಿದಳು. ಹೊರಗೆ ಬಂದು ಜೋರಾಗಿ ಕರೆದಳು, ಚಿಕ್ಕ, ಚಿಕ್ಕ, ಎಲ್ಲಿ ಹೋದೆಯಾ? ಯಾವುದೇ ಉತ್ತರ ಬರಲಿಲ್ಲ. ಮರಿಗೆ ಎದೆ ಒಡೆದಂತಾಯಿತು. ತನ್ನ ಜೊತೆಗಿನ ಚಿಕ್ಕ ಧ್ವನಿ ಇಲ್ಲದಿದ್ದರೆ ಜಗತ್ತೇ ಖಾಲಿಯಂತೆ ತೋರಿತು. ಆ ದಿನ ಊಟ ಮಾಡಲಿಲ್ಲ, ಆಟವಾಡಲಿಲ್ಲ, ಕಣ್ಣೀರು ತಡೆಯಲಾಗದೆ ಹರಿಯಿತು. ಮರಿ ಕಾಡಿನೊಳಗೆ ಹುಡುಕಲು ಹೊರಟಳು. ಮೊದಲು ದೊಡ್ಡ ಅಂಜೂರದ ಮರಕ್ಕೆ ಹೋದಳು. ಚಿಕ್ಕ ಅಲ್ಲಿ ಯಾವಾಗಲೂ ಹಣ್ಣು ಕೀಳುತ್ತಿದ್ದ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ನಂತರ ನದಿಯ ದಡಕ್ಕೆ ಓಡಿದಳು. ಚಿಕ್ಕ ಪ್ರತಿದಿನ ಅಲ್ಲಿ ಕೆಂಪು ಕಲ್ಲುಗಳನ್ನು ಎಸೆದು ಆಟವಾಡುತ್ತಿದ್ದ, ಆದರೆ ಈಗ ಶಾಂತತೆ ಮಾತ್ರ. ಸಂಜೆಯಾಗುವ ವೇಳೆಗೆ ಮರಿಯ ಕಾಲುಗಳು ನಡುಗುತ್ತಿದ್ದವು. ದಣಿವು, ಭಯ, ದುಃಖ ಎಲ್ಲ ಒಟ್ಟಿಗೆ ಬಂದವು. ಒಂದು ದೊಡ್ಡ ಮರದ ಬುಡದ ಬಳಿ ಕೂತು ಅಳತೊಡಗಿದಳು. ಚಿಕ್ಕ, ನೀನಿಲ್ಲದೆ ನನಗೆ ಏನೂ ಬೇಡ. ಎಲ್ಲಿಗೆ ಹೋದೆಯಾ? ಅಷ್ಟರಲ್ಲಿ ದೂರದಿಂದ ಚಿಕ್ಕ ಧ್ವನಿ ಕೇಳಿಸಿತು, ಕೀಕ್, ಕೀಕ್, ಕೀಕ್. ಮರಿ ತಲೆ ಎತ್ತಿ ನೋಡಿದಳು. ಒಂದು ದೊಡ್ಡ ಮರದ ಎತ್ತರದ ಕೊಂಬೆಯಲ್ಲಿ ಚಿಕ್ಕ ಸಿಕ್ಕಿ ಹಾಕಿಕೊಂಡು ಕೂಗುತ್ತಿದ್ದ. ಅವನ ಬಾಲ ದಟ್ಟವಾದ ಬಳ್ಳಿಗೆ ಸಿಕ್ಕಿಕೊಂಡು ಇಳಿಯಲಾಗದೆ ಹಾಗೆಯೇ ಇದ್ದ. ಮರಿ ತಕ್ಷಣ ಓಡಿ ಹೋದಳು. ಒಂದು ಉದ್ದನೆಯ ಕೋಲು ತಂದು ಚಿಕ್ಕನ ಬಾಲವನ್ನು ಜಾಗರೂಕತೆಯಿಂದ ಬಿಡಿಸಿದಳು. ಚಿಕ್ಕ ತಕ್ಷಣ ಕೆಳಗೆ ಜಿಗಿದು ಮರಿಯ ಮೇಲೆ ಬಿದ್ದು ಗಟ್ಟಿಯಾಗಿ ತಬ್ಬಿಕೊಂಡ. ಇಬ್ಬರ ಕಣ್ಣಿನಲ್ಲೂ ನೀರು. ಆದರೆ ಈಗ ಅದು ಸಂತೋಷದ ಕಣ್ಣೀರು. ಮರಿ ಚಿಕ್ಕನನ್ನು ಎತ್ತಿಕೊಂಡು ಗುಡಿಸಲಿಗೆ ತಂದಳು. ಇಬ್ಬರೂ ಒಟ್ಟಿಗೆ ಹಣ್ಣು ತಿಂದರು. ಆ ರಾತ್ರಿ ಚಿಕ್ಕ ಮರಿಯ ತೊಡೆಲ ಮೇಲೆಯೇ ನಿದ್ರೆ ಮಾಡಿತು. ಮರಿ ಮೆಲ್ಲಗೆ ಹೇಳಿದಳು, ಇನ್ನೊಂದಿಗೂ ನನ್ನನ್ನ ಬಿಟ್ಟು ಹೋಗಬೇಡ ಚಿಕ್ಕ. ನಾನು ನಿನ್ನನ್ನ ಬಿಟ್ಟು ಇರಲಾರೆ. ಚಿಕ್ಕ ಮೆಲ್ಲಗೆ ಏಕಿ ಎಂದು ಉತ್ತರಿಸಿತು. ಆ ದಿನದಿಂದ ಇಬ್ಬರ ಸ್ನೇಹ ಇನ್ನಷ್ಟು ಗಾಢವಾಯಿತು. ನಿಜವಾದ ಸ್ನೇಹ ಎಂದರೆ ಹೀಗೆ, ಒಬ್ಬರಿಲ್ಲದಿದ್ದರೆ ಜಗತ್ತೇ ಕಾಣದಂತೆ, ಹೃದಯ ಕಂಗಾಲಾಗುವಂತೆ.